ಈ ಪ್ರೈಸ್ ರೇಂಜ್ ಅಲ್ಲಿ ಒಂದು ಪ್ರೀಮಿಯಂ ಬ್ರಾಂಡ್ ಸೌಂಡ್ ಬಾರ್, ಅದು ಕೂಡ ಸಬ್ವೂಫರ್ಸ್ ನ ಜೊತೆ. ಹಾಯ್ ಹಲೋ ನಮಸ್ಕಾರ, ವೆಲ್ಕಮ್ ಟು ಪೂರ್ವಿಕಾ ಕನ್ನಡ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಬೋಟ್ ಬ್ರಾಂಡ್ ನ ಆವಂಟೆ ಸೌಂಡ್ ಬಾರ್ 1280 ಬಗ್ಗೆ ನೋಡೋಣ. ಇವಾಗ ಓಪನ್ ಮಾಡಿ ನೋಡೋಣ. ಸೌಂಡ್ ಬಾರ್, ಸಬ್ ವೂಫರ್ಸ್, ರಿಮೋಟ್, ಆಕ್ಸ್ ಕೇಬಲ್, ವಾರಂಟಿ ಕಾರ್ಡ್, ಮ್ಯಾನ್ಯುವಲ್ ಅಂಡ್ ಇನ್ನು ಕೆಲವು ವಸ್ತುಗಳನ್ನ ಕೊಟ್ಟಿದ್ದಾರೆ ಸೌಂಡ್ ಬಾರ್ ನ ಸೆಟ್ ಮಾಡೋದಕ್ಕೆ. ಇವಾಗ ನಮ್ಮ ಸ್ಪೀಕರ್ಸ್ ನ ಸೆಟ್ ಮಾಡಿ ಆನ್ ಮಾಡಿ ನೋಡೋಣ. ಮಲ್ಟಿಪಲ್ ಕನೆಕ್ಟಿವಿಟೀಸ್ ನ ಕೊಟ್ಟಿದ್ದಾರೆ. ಬ್ಲೂಟೂತ್, ಆಕ್ಸ್, USB ನ ಕೊಟ್ಟಿದ್ದಾರೆ. ಸೊ ಟೋಟಲ್ ಆಗಿ ನಾವು 3 ಮೆಥಡ್ಸ್ ನಲ್ಲಿ ಈ ಸ್ಪೀಕರ್ಸ್ ನ ಪ್ಲೇ ಮಾಡಬಹುದು ಅಂಡ್ ಡೈರೆಕ್ಟ್ ಆಗಿ ಟಿವಿಗೆ ಕೂಡ ಕನೆಕ್ಟ್ ಮಾಡಬಹುದು. ಇದನ್ನೆಲ್ಲ ಕಂಟ್ರೋಲ್ ಮಾಡೋದಕ್ಕೆ ಸೈಡ್ ನಲ್ಲಿ ಒಂದು ಬಟನ್ಸ್ ನ ಕೊಟ್ಟಿದ್ದಾರೆ ಅಂಡ್ ರಿಮೋಟ್ ಕೂಡ ಇದೆ. ರಿಮೋಟ್ ನ ಯೂಸ್ ಮಾಡಿ ಕೂಡ ನಾವು ಇದನ್ನ ಆಪರೇಟ್ ಮಾಡಬಹುದು. ಬನ್ನಿ ಇವಾಗ ನಾವು ಬ್ಲೂಟೂತ್ ನ ಕನೆಕ್ಟ್ ಮಾಡಿ ಸೌಂಡ್ ಕ್ವಾಲಿಟಿ ಯಾವ ತರ ಇದೆ ಅಂತ ನೋಡೋಣ. ஜெடுகளில் வரைவது நிழலின் உருவம் தான், நிஜத்தில் அழிப்பது ஒரு வழி மரணமா? ಇವಾಗ ನೀವು ಕೇಳಿದ್ದು ಈ ಸ್ಪೀಕರ್ಸ್ ನ ಫುಲ್ ವಾಲ್ಯೂಮ್ ಸೌಂಡ್ ಕ್ವಾಲಿಟಿ. ರಿಮೋಟ್ ನಲ್ಲಿ ಬೇಸ್, ಟ್ರೆಬ್ ನ ಅಡ್ಜಸ್ಟ್ ಮಾಡೋದಕ್ಕೆ ಆಪ್ಷನ್ಸ್ ನ ಕೊಟ್ಟಿದ್ದಾರೆ ಅಂಡ್ ಇದರ ಜೊತೆ ಮೂವಿ, ನ್ಯೂಸ್, 3D ಅನ್ನೋ ಮೋಡ್ಸ್ ಕೂಡ ಅವೈಲೇಬಲ್ ಇದೆ. ಅಂಡ್ ಈ ಸ್ಪೀಕರ್ ನ ಪವರ್ ಔಟ್ಪುಟ್ 18 ವಾಟ್ಸ್. ಸೊ ಈ ಬೋಟ್ ಸೌಂಡ್ ಬಾರ್ 1280 ನ ನೀವು ತಗೋಬೇಕು ಅಂತ ಅನ್ಕೊಂಡಿದ್ರೆ ಡಿಸ್ಕ್ರಿಪ್ಷನ್ ಇರೋ ಲಿಂಕ್ ನ ಕ್ಲಿಕ್ ಮಾಡಿ ನಮ್ಮ ಪೂರ್ವಿಕಾ ಆನ್ಲೈನ್ ಅಲ್ಲಿ ಆರ್ಡರ್ ಮಾಡಿ. ಆನ್ಲೈನ್ ಆರ್ಡರ್ಸ್ಗೆ 2 hour ಫಾಸ್ಟ್ ಡೆಲಿವರಿ ಅಂಡ್ ಈಸಿ ಆಪ್ಷನ್ಸ್ ಕೂಡ ಇದೆ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ. ಈ ಸೌಂಡ್ ಬಾರ್ ನ ಬಗ್ಗೆ ನಿಮ್ಗೆ ಏನಿಸ್ತು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ಪೂರ್ವಿಕಾ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ನ ಪ್ರೆಸ್ ಮಾಡಿ. ಥ್ಯಾಂಕ್ ಯು.